ಏಕರ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಿಜೆ ಚಕ್ರವರ್ತಿ ಚಂದ್ರಚೂಡ್ ಮಾತಾಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ತರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದು ಇಶ್ಯೂ, ಒಂದು ವಿವಾದ ಶುರುವಾಗಿದೆ. ಅದು ಹಿಜಬ್ ವರ್ಸಸ್ ಕೇಸರಿ ಶಾಲಾ. ಹಿಜಬ್ಬು ನಮ್ದೇ, ಹಿಜಬ್ ಹಾಕೊಂಬರೋ ಹೆಣ್ಮಕ್ಳು ನಮ್ಮವರೇ, ಕೇಸರಿ ಶಾಲಾ ಹಾಕೊಂಬರೋ ಗಂಡ್ಮಕ್ಳು, ಎಲ್ಲಾ ಮಕ್ಕಳು ಹೆಣ್ಮಕ್ಳು, ಎರಡು ಮಕ್ಕಳು ನಮ್ಮವರೇ. ಇಲ್ಲಿ ಒಂದು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ರಾಜ್ಯ, ನಮ್ಮ ದೇಶ ಎಷ್ಟು ಸೌಹಾರ್ದತೆಗೆ, ಪರಸ್ಪರ ಪ್ರೀತಿಗೆ, ಬಾಂಧವ್ಯಕ್ಕೆ ಹೆಸರಾಗಿದ್ದು ಅಂತ ಒಂದು ಉದಾಹರಣೆಗಳನ್ನ ಹೇಳ್ತೀನಿ. ಸಂತ ಶಿಶುನಾಳ ಶರೀಫರು ಗುರು ಗೋವಿಂದ ಭಟ್ಟರ ಶಿಷ್ಯರು. ಇದೇ ನಮ್ಮ ನಡೆದಾಡುವ ದೇವರು ಸಿದ್ಧಗಂಗಾ ಮಠದ ಆಶ್ರಮದಲ್ಲಿ ನಾನು ಕಣ್ಣಾರೆ ನೋಡಿದ್ದೀನಿ. ಅಲ್ಲಿ ಬೆಳೆಯುವ ಎಲ್ಲ ಮಕ್ಕಳು ವಿಭೂತಿ ಧರಿಸ್ತಾರೆ, ಇಸ್ಲಾಮಿನ ಮಕ್ಕಳು ಕೂಡ. ಎಷ್ಟೋ ಜನ ಸೈನಿಕರು, ಮುಸ್ಲಿಂ ಸೈನಿಕರು ನಮಾಜ್ ಮಾಡುವಾಗ ನಮ್ಮ ಹಿಂದೂ ಸೈನಿಕರು ಅವ್ರನ್ನ ಕಾವಲು ಕಾಯ್ತಾರೆ. ಈ ತರದ ಹಲವಾರು ಕೋಮು ಸೌಹಾರ್ದ ನಮ್ಮ ಬದುಕಿನ ಒಂದು ಏನು ಅಂತರಂಗ ಇದೆ, ಅದಕ್ಕೆ ಉದಾಹರಣೆಗಳನ್ನ ಸಾಕಷ್ಟು ಕೊಡಬಹುದು. ನಾವು ಹೇಳ್ತಾ ಹೋದ್ರೆ ಈ ತರದೊಂದು ಉದಾಹರಣೆಯೇ ಇದೆ. ನಮಗೆ ಪರಂಪರೆ ಇದೆ, ಗುಂಗಟ್ ಹಾಕೊಂಡ್ಬರ್ಬೇಕು ಅಂತಾರೆ, ಹಿಜಬ್ ಹಾಕೊಂಡ್ಬರ್ಬೇಕು ಅಂತಾರೆ, ನಾಮ ಇಟ್ಕೊಂಡ್ಬರ್ಬೇಕು ಅಂತಾರೆ, ರುದ್ರಾಕ್ಷಿ ಸರ ಹಾಕೊಂಡ್ಬರ್ಬೇಕು ಅಂತಾರೆ. ಅದೆಲ್ಲವೂ ಅವರವರ ಮನೆ ಕಲಿಸಿದ ಧರ್ಮ. ಈ ದೇಶದಲ್ಲಿರುವ ಎಲ್ಲ ಧರ್ಮಗಳು ಕಲಿಸಿರೋದು ಪ್ರೀತಿ ಮತ್ತು ಸಹಬಾಳ್ವೆನ. ಕುವೆಂಪುರಿಂದ ಹಿಡಿದು ಗಾಂಧಿಯವರಿಂದ ಹಿಡಿದು ಬಾಬಾ ಸಾಹೇಬ್ ಅವರಿಂದ ಹಿಡಿದು ಎಲ್ಲರೂ ದಾರ್ಶನಿಕರು ನಮಗೆ ಹೇಳಿಕೊಟ್ಟು ಹೋಗಿರೋದು ಅಹಿಂಸೆಯ, ಪ್ರೀತಿಯ, ಪ್ರೇಮದ, ಸೌಹಾರ್ದತೆಯ ಒಂದು ಬದುಕನ್ನ. ಈಗ ಈ ಘಟನೆ ಇಷ್ಟು ವರ್ಷ ಇಲ್ಲದ್ದು ಯಾಕೆ ನಡೀತಾ ಇದೆ? ಇದು ಯಾವುದೋ ಒಂದಷ್ಟು ಸಂಘಟನೆಗಳು, ಎರಡು ಬಗೆದು ಎರಡು ಕಡೆ ಹೇಳ್ತಾ ಇದ್ದೀನಿ, ಆ ಸಂಘಟನೆಗಳು ಮಾಡಿಕೊಂಡಿರುವಂತಹ ಒಂದು ಪೊಲಿಟಿಕಲ್ ಅಜೆಂಡಾಗೆ. ಮಕ್ಕಳೇ, ನೀವು ದಯವಿಟ್ಟು ಬಲಿಯಾಗಬೇಡಿ, ನಿಮಗೆ ವಿದ್ಯಾಭ್ಯಾಸ ಮುಖ್ಯ. ಕರ್ನಾಟಕ ರಾಜ್ಯದಾಗಲಾಗಲಿ, ಭಾರತದಲ್ಲಾಗಲಿ ಎಷ್ಟೋ ಕಡೆ ಸ್ಕೂಲ್ಗಳಿಲ್ಲ, ಕಾಲೇಜುಗಳಿಲ್ಲ, ಮೇಸ್ಟ್ರುಗಳಿಲ್ಲ, ನಾವೆಲ್ಲ ಓದೋವಾಗ ಹಾಕೊಂಡು ಹೋಗೋಕೆ ಯೂನಿಫಾರ್ಮೇ ಇಲ್ಲ, ಬಟ್ಟೆಗಳಿಲ್ಲ, ಊಟ ಮಾಡಿಕೊಂಡು ಆಹಾರ ಇಲ್ಲ, ಟ್ಯೂಷನ್ ಇಲ್ಲ, ಸರಿಯಾದ ಶಿಕ್ಷಣ ಇಲ್ಲ ಅಂತ ಒದ್ದಾಡ್ತಾ ಇದ್ವಿ. ಆದರೆ ಇವತ್ತು ಎಲ್ಲ ಇದೆ. ಯಾರೋ ಒಂದಷ್ಟು ಜನ ಹೆಣ್ಣುಮಕ್ಕಳು ಒಂದು ಧರ್ಮದ ಅನುಯಾಯಿಗಳು, ಅವರು ತಲೆಗೆ ಒಂದು ಸೆರಗನ್ನು ಸುತ್ತಕೊಂಡು ಬರ್ತಾರೆ, ಒಂದು ಬಟ್ಟೆ ಸುತ್ಕೊಂಡು ಬರ್ತಾರೆ ಅನ್ನೋ ಕಾರಣಕ್ಕೆ ನಾವಿನ್ನೊಂದೇನು ಹಾಕೊಂಡು ಬರ್ತೀವಿ ಅಂತ ಶುರುವಾಗ್ತಾ ಇದೆ. ನಮಗೆ ನಿಜಕ್ಕೂ ಬೇಕಾಗಿರೋದು ಸೌಹಾರ್ದ ಬೇಕು, ನಮಗೆ ಎಜುಕೇಷನ್ ಬೇಕು. ಅದ್ರ ಕಡೆ ಗಮನ ಕೊಡಿ. ಯಾರ್ದೋ ರಾಜಕೀಯಕ್ಕೆ, ಇನ್ಯಾರ್ದೋ ಪುಂಡಾಟಿಕೆಗೆ ನೀವು ಒಳಗಾಗಬೇಡಿ. ನಾವು ಪರಸ್ಪರ ಪ್ರೀತಿಸಿದವರು, ಹೆಗಲ ಮೇಲೆ ಹೆಗಲಾಕೊಂಡು ಓಡಾಡಿದವರು. ಈ ದೇಶ ಒಂದು ಜಾತ್ಯತೀತವಾದಂತ ದೇಶ. ಸರ್ಕಾರ ಕೂಡ ಅದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದೆ, ಪೊಲೀಸ್ ಇಲಾಖೆ ಪ್ರಯತ್ನ ಪಡ್ತಾ ಇದೆ. ನೀವು ಸಪೋರ್ಟ್ ಮಾಡಬೇಕು. ನಿಮ್ಮ ಮುಖ್ಯ ಗುರಿ ಶಿಕ್ಷಣ. ನನಗೆ ಗೊತ್ತಿದ್ದಾಗೆ ಶಿಕ್ಷಣವೇ ನಮ್ಮ ಮೂಲ ಧರ್ಮ, ಮೂಲ ದೇವರು. ನಮ್ಮ ನಮ್ಮ ದೇವರುಗಳನ್ನು ನಾವು ಪೂಜಿಸ್ತಾ ನಮ್ಮ ನಮ್ಮ ಧರ್ಮ ಹೇಳ್ಕೊಟ್ಟಿರುವಂತಹ ಶಾಂತಿ ಪ್ರೀತಿಯನ್ನು ಕಾಪಾಡೋಣ. ಹಲವಾರು ಉದಾಹರಣೆಗಳು, ಕಬೀರ್ನಿಂದ ರಹೀಂ ತನಕ ಹಲವಾರು ಉದಾಹರಣೆಗಳಿದೆ. ನಾವು ನಡ್ಕೊಳ್ಳುವಂತಹ ರೀತಿಗಳು, ಅದನ್ನು ನಾವು ಅನುಸರಿಸೋಣ, ಸೌಹಾರ್ದತೆಯಿಂದ ಬಾಳೋಣ ಅಂತ ಹೇಳ್ತೀನಿ. ನಮಸ್ಕಾರ.